ಹಲೋ ವ್ಯೂವರ್ಸ್, ಹೇಗಿದ್ರೆ ನೀವೆಲ್ಲ ಫಾಟ್ ಆಗಿದ್ರು ಅನ್ಕೋತೀವಿ. ಇವತ್ತೇನು ವೀಡಿಯೋನ ಟಾಪಿಕ್ ಬಂದು ವ್ಯೂವರ್ಸ್, ನಾವು ಇವತ್ತೇನಂದ್ರೆ ವ್ಯೂವರ್ಸ್ ಬೆಸ್ಟ್ ಸೈಜ್ ಮಡಿಕೆ ಬಜ್ಜಿ ಸ್ಪ್ರೀಡಿಂಗಿಗೆ ಯಾವುದು ಅಂತ ಹೇಳ್ತೀವಿ ವಿಡಿಯೋಲಿ. ಯಾಕಂದರೆ ಸುಮಾರು ಜನ ಸಖತ್ ದೊಡ್ಡ ಮಡಿಕೆ ಕಟ್ಬಿಡ್ತಾರೆ, ಸುಮಾರು ಜನ ಹೆವಿ ಚಿಕ್ಕ ಮಡಿಕೆ ಕಟ್ಬಿಡ್ತಾರೆ. ವ್ಯೂವರ್ಸ್, ಕರೆಕ್ಟ್ ಸೈಜ್ ಮಡಿಕೆ ನಿಮ್ಗೆ ಗೊತ್ತಿರಬೇಕು. ಆ ಮಡಿಕೆ ತಗೊಬಂದು ನೀವು ಕಟ್ಟಿದ್ರೆ ಅದು ವ್ಯೂವರ್ಸ್ ಪರ್ಫೆಕ್ಟ್ ಬ್ರೀಡಿಂಗ್ ಮಾಡಿಸ್ತದೆ ನಿಮ್ಗೆ ಬಜ್ಜಿಸ್ತು ಆಯ್ತದೆ. ಯಾಕಂದರೆ ಜಾಸ್ತಿ ಚಿಕ್ಕ ಮಡಿಕೆ ಆದರೂ ಕಂಜೆಸ್ಟೆಡ್ ಆಯ್ತದೆ, ಜಾಸ್ತಿ ದೊಡ್ಡ ಮಡಿಕೆ ಆದರೆ ವ್ಯೂವರ್ಸ್ ಆಮೇಲೆ ಹೆಣ್ಣು ಏನು ಮಾಡ್ತದೆ ಅಂದರೆ ಸುಮ್ಮನೆ ಓಡಾಡೋಕ್ಕೆ ಅದು ಮೊಟ್ಟೆಗಳ ಹತ್ರ ಹೋಗ್ಬಿಟ್ಟು ಕಾವಿ ಕೊಡೋಕ್ಕೆ ಇದಾಗೋಯ್ತದೆ. ಹೇಳ್ತೀವಿ ಈಗ ಮುಂದೆ ವೀಡಿಯೋಲಿ ಆಯಿತು ವ್ಯೂವರ್ಸ್. ಇವತ್ತಿನ ನಮ್ಮ ಟಾಪಿಕ್ ಅದು. ಆಮೇಲೆ ವ್ಯೂವರ್ಸ್ ಈಗ ಫಸ್ಟು ಜಾಸ್ತಿ ಚಿಕ್ಕ ಮಡಿಕೆ ಆದರೆ ಏನು ನಿಮಗೆ ಪ್ರಾಬ್ಲಮ್ಸ್ ಆಯ್ತದೆ ಅಂತ ಹೇಳ್ಬಿಡ್ತೀವಿ. ಜಾಸ್ತಿ ಚಿಕ್ಕ ಮಡಿಕೆ ಆದರೆ ವ್ಯೂವರ್ಸ್ ನಿಮ್ಮ ಏನಂತಾರೆ ಬಡ್ಜೀಸ್ ಅವಲ್ಲ ವ್ಯೂವರ್ಸ್, ನಿಮ್ಮ ಬಡ್ಜೀಸು ಜಾಸ್ತಿ ಚಿಕ್ಕ ಮಡಿಕೆ ಆದರೆ ಮರಿಗಳ ಸಂಖ್ಯೆ ಒಂದೊಂದು ಬಡ್ಜೀಸ್ ಜಾಸ್ತಿ ತೆಗಿತವೆ. ಫಾರ್ ಎಕ್ಸಾಂಪಲ್ ನಮ್ದು ಈ ಪೇರ್ ಐತೆ ವ್ಯೂವರ್ಸ್, ಇದು ಇನ್ನೂ ಮರಿ ತೆಗ್ದಿಲ್ಲ. ನಮ್ಮ ಹಿಂದೆ ಇರೋ ಪೇರು ಆ ಪೇರು ವ್ಯೂವರ್ಸ್ ಮಿನಿಮಮ್ ಒಂದು ಸತಿಗೆ 4 ಮರಿಗಂಟು ತೆಗೀತದೆ. ಈ ಸತಿ ಏನೋ ನೋಡಿ ಒಂಥರ ಏನು ರೆಕ್ಕೆ ಏನೂ ಇಲ್ಲ ಮರಿಗೆ, ಆ ಥರದ ಮರಿ ತೆಗೆದುಬಿಟ್ಟೈತೆ. ಅದ್ರ ಕಾರಣ ಏನು ಅಂತ ಐ ಬಟನಲ್ಲಿ ಲಿಂಕ್ ಬರ್ತದೆ, ಹೋಗಿ ನೋಡಿ ವ್ಯೂವರ್ಸ್ ಆ ವಿಡಿಯೋನ. ಐ ಬಟನಲ್ಲಿ ಈಗಲೇ ಬರ್ತದೆ ಲಿಂಕು, ಹೋಗಿ ನೋಡಿ ಆಯ್ತವೆ. ಜಾಸ್ತಿ ಚಿಕ್ಕ ಮಡಿಕೆ ಆದರೆ ಸಖತ್ ಕಂಜೆಸ್ಟೆಡ್ ಆಯ್ತದೆ, ಮರಿಗಳು ಸತ್ತೋಯ್ತವೆ. ಈಗ 4 ಮರಿ ತೆಗಿಯೋ ಜಾಗದಲ್ಲಿ ನೀವು ಚಿಕ್ಕ ಮಡಿಕೆ ಕಟ್ಟಿದ್ರೆ ಆ ಪೇರ್ ಈಗ 4 ಮರಿ ತೆಗಿಯೋ ಪೇರ್ಗೆ ನೀವು ಫಾರ್ ಎಕ್ಸಾಂಪಲ್ ಮಡಿಕೆಗಳು ತೋರಿಸ್ತೀವಿ. 4 ಮಡಿಕೆ ತೆಗಿಯೋ ಪೇರ್ಗೆ ನೀವು ಸಖತ್ ಚಿಕ್ಕ ಮಡಿಕೆ ಕಟ್ಟಿದ್ದೀರಾ ಅಂದರೆ ಫಿಂಚಸ್ ಮಡಿಕೆಗಳು ಬರ್ತವೆ. ಆ ಮಡಿಕೆ ನೀವು ಕಟ್ಟಿದ್ದೀರಾ ಅಂದರೆ ವ್ಯೂವರ್ಸ್ 2 ಮರಿ 1 ಮರಿ ಆಯ್ತದೆ ಸಾಕೋದು. ಯಾಕಂದರೆ ಮರಿಗಳು ನಿಮ್ಗೆ ಗೊತ್ತಿರೋಂಗೆ ಒಂದಿನ ಬಿಟ್ಕೊಂಡು ಒಂದಿನ ಮರಿಗಳು ಹ್ಯಾಚ್ ಆಗೋದು. ನಾವು ಸುಮಾರು ಪೇರ್ಗಳಲ್ಲಿ ಹಂಗೆ ಒಂದೊಂದು ಪೇರ್ಗಳಲ್ಲಿ ದಿನಕ್ಕೆ 2 ಮರಿನೂ ಆಯ್ತವೆ, ಒಂದೊಂದು ಪೇರ್ಗಳಲ್ಲಿ 2 ದಿನಕ್ಕೆ 1 ಮರಿನೂ ಹ್ಯಾಚ್ ಆಯ್ತದೆ. ಆಗ ವ್ಯೂವರ್ಸ್ ಅದು 1 ದಿನದ ಗ್ಯಾಪುವೆ ಮರಿ ನೀವು ಫಾರ್ ಎಕ್ಸಾಂಪಲ್ 2 ದಿನದ ಮರಿ ನೋಡಿ ಒಂದಿಷ್ಟಿದ್ರೆ ವ್ಯೂವರ್ಸ್ 1 ದಿನದ ಮರಿ ಇಷ್ಟೇ ಇರ್ತದೆ. 2 ದಿನದ ಮರಿ ಬೇಕಾದ್ರೆ 1 ದಿನದ ಮರಿನ ತುಂಡೇ ಬಿಡ್ಬೋದು. ಯಾಕಂದರೆ ಅದ್ರ ಕೆಳಗಡೆ ವ್ಯೂವರ್ಸ್ ನೀವು ಸರ್ಫೇಸು ಚಿಕ್ಕ ಮಡಿಕೆದಾದ್ರೆ ಇಷ್ಟೇ ಇರ್ತದೆ ಸರ್ಫೇಸು, ಅದರಲ್ಲೇ ಮರಿಗಳಿರಬೇಕು. ಆಗ ವ್ಯೂವರ್ಸ್ ತುಳಿದು ಬಿಡ್ಬೋದು ದೊಡ್ಡ ಮರಿಗಳು ಚಿಕ್ಕ ಮರಿನ. ಅದಕ್ಕಾಗಿ ನೀವು ಮರಿಗಳು ಜಾಸ್ತಿ ಸತ್ತೋಯ್ತವೆ. ಆಮೇಲೆ ಜಾಸ್ತಿ ದೊಡ್ಡ ಮಡಿಕೆ ಆದರೂ ವ್ಯೂವರ್ಸ್ ಏನಾಯ್ತದೆ ಅಂದರೆ ಮರಿಗಳ ಕಾಲುಗಳು ಹಿಂಗೆ ಓಪನ್ ಆಗೋಯ್ತವೆ. ಹಿಂಗೆ ಕಾಲುಗಳು ಇರಬೇಕು ವ್ಯೂವರ್ಸ್ ಬಜ್ಜಿಸ್ತು, ಹಿಂಗೆ ಓಪನ್ ಆಗೋಯ್ತವೆ ಕಾಲುಗಳು. ಅದೇನು ಅಂತ ಒಂದು ಫ್ಯೂಚರಲ್ಲಿ ಒಂದು ವೀಡಿಯೋ ಬರ್ತದೆ ವ್ಯೂವರ್ಸ್ ಅದನ್ನೆಲ್ಲ ಏನಕ್ಕೆ ಅದ್ರ ಕಾರಣಗಳು, ದೊಡ್ಡ ಮಡಿಕೆ ಒಂದು ಕಾರಣ, ಆಮೇಲೆ ಸುಮಾರು ಕಾರಣಗಳವೆ ಅದಕ್ಕೆ ಆಯಿತಾ ವ್ಯೂವರ್ಸ್. ಅದೇನೇನು ಕಾರಣಗಳು ಅಂತ ಫ್ಯೂಚರಲ್ಲಿ ಒಂದು ವೀಡಿಯೋ ಬರ್ತದೆ. ಆಮೇಲೆ ಬೆಸ್ಟ್ ಮಡಿಕೆನೂ ತೋರಿಸ್ತೀವಿ ನಿಮಗೆ ಬಜ್ಜಿಸ್ತು. ಈಗ ನಮ್ಮ ಹತ್ರ 4 ಮಡಿಕೆನೂ ಈಗ ನಡಿ ವ್ಯೂವರ್ಸ್ ಅದನ್ನು ನೋಡೋಣ. ವ್ಯೂವರ್ಸ್ ಇಲ್ಲಿ ನೀವು ನೋಡ್ತಿರ್ಬೋದು, ಇದು ನಮ್ಮ ಫಸ್ಟ್ ಮಡಿಕೆ. ಇದ್ರದ್ದು ವ್ಯೂವರ್ಸ್ ಸೈಜ್ ಅಂತೂ ನಮ್ಗೆ ಕರೆಕ್ಟಾಗಿ ಗೊತ್ತಿಲ್ಲ, ನೀವು ನೋಡ್ತಿರ್ಬೋದು ವ್ಯೂವರ್ಸ್. ನಮ್ಮ ಕೈಯಷ್ಟು ಐತೆ ವ್ಯೂವರ್ಸ್ ಈ ಮಡಿಕೆ ನೋಡಿ ವ್ಯೂವರ್ಸ್, ಪರ್ಫೆಕ್ಟಾಗಿ ಇಷ್ಟೈತೆ. ಈ ಥರ ಮಡಿಕೆ ಬಜ್ಜಿಸ್ಗೆ ವ್ಯೂವರ್ಸ್ ವೇಸ್ಟು. ನೀವು ಫಸ್ಟ್ ಬ್ರೀಡಿಗೋಸ್ಕರ ಬೇಕಾದ್ರೆ ಈ ಥರ ಮಡಿಕೆ ಕಟ್ಬೋದು, ಯಾಕಂದರೆ ಹೆಣ್ಣಿಗೆ ಅಷ್ಟು ಎಕ್ಸ್ಪೀರಿಯೆನ್ಸ್ ಇರೋಲ್ಲ. ಫಸ್ಟ್ ಬ್ರೀಡಲ್ಲಿ ಜಾಸ್ತಿ ಮರಿ ತೆಗಿಯೋದು ಡೌಟೇ ಆಗಿರ್ತದೆ ಹೆಣ್ಣುಗಳು. ನೋಡಿ ವ್ಯೂವರ್ಸ್ ಇದ್ರದ್ದು ಮೋಸ್ಟ್ಲಿ ಇದು 3 ಇಂದ 4 ಸೆಂಟಿಮೀಟರ್ ಲೆಕ್ಕದಲ್ಲಿ ಹೇಳ್ತಿರೋದು. ಇಲ್ಲಿಂದ ಮಿಡ್ ಪಾಯಿಂಟ್ ತಗೊಂಡ್ರೆ ವ್ಯೂವರ್ಸ್ ಇಲ್ಲಿ ಗಂಟ ಒಂದು ಎಷ್ಟಿರ್ಬೋದು 4 ಸೆಂಟಿಮೀಟ್ರ್ ಗಂಟೆ ಇರ್ಬೋದು ಅನ್ಕೋತೀನಿ. ಇದ್ರದ್ದು ಏನಂತಾರೆ ಸರ್ಕಂಫರೆನ್ಸು 4 ಸೆಂಟಿಮೀಟ್ರ್ ಗಂಟೆ ಇರ್ಬೋದು ವ್ಯೂವರ್ಸ್. ಈ ಥರ ಮಡಿಕೆ ದಯವಿಟ್ಟು ಕಟ್ಟಬೇಡಿ. ಫಸ್ಟ್ ಸ್ಪೀಡಿಗೆ ಬೇಕಾದ್ರೆ ಕಟ್ಟಿ, ಆದರೂ ಕಟ್ಟಕ್ಕೆ ಹೋಗಬೇಡಿ ವ್ಯೂವರ್ಸ್. ಈ ಥರ ಮಡಿಕೆ ಅವಾಯ್ಡ್ ಮಾಡಿ ಈ ಥರ ಮಡಿಕೆನ. ಇದನ್ನು ನಾವು ಫಿಂಚಸ್ಗೆ ಆ್ಯಕ್ಚುಲಿ ತಂದಿದ್ದು, ಇದನ್ನು ಸೈಡಿಗೆ ಇಡೋಣ ವ್ಯೂವರ್ಸ್. ಈಗ ನೆಕ್ಸ್ಟ್ ಬಂದು ವ್ಯೂವರ್ಸ್ ಈ ಮಡಿಕೆ ನಮ್ಮದು. ಈ ಮಡಿಕೆ 2 ಸೇಮ್ ಸೈಜು ಅನ್ಕೋತೀನಿ. ಎಸ್ ವ್ಯೂವರ್ಸ್ ಸೇಮ್ ಸೈಜ್ ಇದು. ಇಲ್ಲಿಂದ ಮಿಡ್ ಪಾಯಿಂಟ್ ತಗೊಂಡ್ರೆ ಇಲ್ಲಿ ಗಂಟ ಸೇಮ್ ಸೈಜು. ಆದರೆ ವ್ಯೂವರ್ಸ್ ಡೆಪ್ತ್ ಬಂದು ವ್ಯೂವರ್ಸ್ ಈ ಮಡಿಕೆ ಜಾಸ್ತಿ ನಿಮ್ಗೆ ತೋರಿಸ್ಬಿಡ್ತೀನಿ. ಅಂದರೆ ಹೈಟ್ ನೋಡಿ ವ್ಯೂವರ್ಸ್ ಮಡಿಕೆ ಹೆವಿ ಜಾಸ್ತಿ ಐತೆ, ನಿಮ್ಗೆ ಕಾಣಿಸ್ತಿರ್ಬೋದು ಇಲ್ಲಿ ಹೈಟ್ ಹೆವಿ ಜಾಸ್ತಿ ಐತೆ ವ್ಯೂವರ್ಸ್ ಈ ಮಡಿಕೆದು. ಈಗ ಈ ಥರ ಮಡಿಕೆನ ಯೂಸ್ ಮಾಡ್ಬೋದು ವ್ಯೂವರ್ಸ್. ಈ ಮಡಿಕೆನ ನೀವು ಯೂಸ್ ಮಾಡ್ಬೋದು, ಯಾಕಂದರೆ ಇದ್ರ ಡೆಪ್ತ್ ಸಖತ್ ಜಾಸ್ತಿ ಐತೆ. ಹಂಗಂದರೆ ಡೆಪ್ತ್ ಹೆವಿ ಐತೆ ಇದ್ರದ್ದು ವ್ಯೂವರ್ಸ್. ಏನಂತಾರೆ ಸರ್ಕಂಫರೆನ್ಸ್ 4 ಸೆಂಟಿಮೀಟ್ರ್, ಆದರೆ ಡೆಪ್ತ್ ಜಾಸ್ತಿ ಐತೆ. ಇದನ್ನ ವ್ಯೂವರ್ಸ್ ನಿಮಗೆ ಏನಂತಾರೆ ಪರ್ಫೆಕ್ಟ್ ಸೈಜ್ ಸಿಗಲಿಲ್ಲ ಅಂದರೆ ಈ ಥರದ್ದು ತಗೋಬೋದು ನೀವು. ಒಟ್ಟಿನಲ್ಲಿ ಈ ಥರದ್ದಂತೂ ಯೂಸ್ ಮಾಡೋಕ್ಕೆ ಹೋಗಬೇಡಿ ವ್ಯೂವರ್ಸ್, ಇದು ಸಖತ್ತು ಪ್ರಾಬ್ಲಮು ಬಜ್ಜೀಸ್ ಬ್ರೀಡಿಂಗಿಗೆ. ಇದನ್ನು ನಾವು ಫಿಂಚಸ್ಗೆ ತಂದಿದ್ದು. ಇದನ್ನು ಬೇಕಾದ್ರೆ ನೀವು ಯೂಸ್ ಮಾಡ್ಬೋದು. ನಿಮ್ಮ ಬಜ್ಜೀಸ್ ಏನಾದ್ರು ಅಡ್ಜಸ್ಟ್ ಆದರೆ ಇದರಲ್ಲಿ ಯೂಸ್ ಮಾಡ್ಕೊಳ್ಳಿ ಈ ಥರದ್ದು. ಅಥವಾ ನಿಮ್ಮ ಮರಿಗಳು ಇನ್ನೂ ಸಾಯ್ತವೆ ಅಂದರೆ ವ್ಯೂವರ್ಸ್ ದಯವಿಟ್ಟು ಈ ಥರ ಮಡಿಕೆನೂ ಯೂಸ್ ಮಾಡೋಕ್ಕೆ ಹೋಗಬೇಡಿ. ನೆಕ್ಸ್ಟ್ ಬಂದು ವ್ಯೂವರ್ಸ್ ಇದು ವ್ಯೂವರ್ಸ್ ನಮ್ಮ ಪರ್ಫೆಕ್ಟ್ ಮಡಿಕೆ ಅಂತ ವ್ಯೂವರ್ಸ್. ಪರ್ಫೆಕ್ಟಾಗಿ ಐತೆ ವ್ಯೂವರ್ಸ್ ಈ ಮಡಿಕೆ. ಇದು ವ್ಯೂವರ್ಸ್ ಇಲ್ಲಿಂದ ವ್ಯೂವರ್ಸ್ ಇಲ್ಲಿ ಗಂಟ ಅಂದರೆ ಒಂದು 6 ಸೆಂಟಿಮೀಟ್ರ್ ಏನೋ ಐತೆ. 6 ಸೆಂಟಿಮೀಟರ್ ಅಂದರೆ
ರೇಡಿಯಸ್ ಇದ್ರದ್ದು 6 ಸೆಂಟಿಮೀಟ್ರ್ ಐತೆ ವ್ಯೂವರ್ಸ್. ಅಂದರೆ 12 ಸೆಂಟಿಮೀಟ್ರ್ ಇದ್ರದ್ದು ಡಯಾಮೀಟರು. ಸರ್ಕಂಫರೆನ್ಸ್ 12 ಅಲ್ಲ 6 ಸೆಂಟಿಮೀಟ್ರು. ನೋಡಿ ವ್ಯೂವರ್ಸ್, 6 ಸೆಂಟಿಮೀಟರ್ ಮಡಿಕೆ ಅಂದರೆ ಬೆಸ್ಟು ಬಡ್ಜೀಸ್ಗೆ. ಡೆಪ್ತು ಗಿಪ್ತು ಎಲ್ಲ ವ್ಯೂವರ್ಸ್ ಸಖತ್ತಾಗೈತೆ ಮಡಿಕೆ ಇದು. ಈ ಥರ ಮಡಿಕೆ ಯೂಸ್ ಮಾಡೋಕ್ಕೆ ಟ್ರೈ ಮಾಡಿ ಆಯಿತಾ ವ್ಯೂವರ್ಸ್. ಇದು ಬೆಸ್ಟ್ ಮಡಿಕೆ ಬಜ್ಜೀಸ್ ಬ್ರೀಡಿಂಗಿಗೆ. 6 ಸೆಂಟಿಮೀಟ್ರದ್ದು ವ್ಯೂವರ್ಸ್ ಮಡಿಕೆ ಇದು. ಇಲ್ಲಿಂದ ಇಲ್ಗಟ್ಟ ನೀವು ಹಿಂಗೆ ತಗೊಂಡ್ರೆ ವ್ಯೂವರ್ಸ್ 6 ಸೆಂಟಿಮೀಟ್ರ್ ಇರ್ಬೋದು. ಇರೋ ಮಡಿಕೆನ ವ್ಯೂವರ್ಸ್ ತಗೊಳಕ್ಕೆ ನೋಡಿ. ಸೆಂಟಿಮೀಟರ್ ಹೇಳ್ತಿದ್ದೀನಿ. ಇದು ವ್ಯೂವರ್ಸ್ ನಿಮ್ಗೆ ಗೊತ್ತಿರೋಂಗೆ 4 ಸೆಂಟಿಮೀಟ್ರು ಪ್ಲಸ್ಸು ಇದು 4 ಸೆಂಟಿಮೀಟ್ರ್ ವ್ಯೂವರ್ಸ್. 4 ಸೆಂಟಿಮೀಟ್ರ್ ಮಡಿಕೆ ಆ್ಯಕ್ಚುಲಿ ಫಿಂಚಸ್ಸಿಗೆ ಯೂಸ್ ಆಗೋದು. ಇವೆರಡೂ ವ್ಯೂವರ್ಸ್ ನೀವು ಆ್ಯಕ್ಚುಲಿ ಬಡ್ಜೀಸಿಗೆ ಯೂಸ್ ಮಾಡ್ಬೋದು. ಆದರೆ ನಾವು ಪ್ರೆಫರ್ ಮಾಡೋದು ಇದು ವ್ಯೂವರ್ಸ್. ನಿಮ್ಮ ಬಡ್ಜೀಸಿಗೆ ಏನಾರು ಇದು ಸೂಟ್ ಆದರೆ ಈ ಮಡಿಕೆನೂ ನೀವು ಯೂಸ್ ಮಾಡ್ಬೋದು. ಯಾಕಂದರೆ ಇದು ಸೈಜಲ್ಲಿ ಚೆನ್ನಾಗೇ ಐತೆ ವ್ಯೂವರ್ಸ್. ಈಗ ಲಾಸ್ಟ್ ಬಂದು ವ್ಯೂವರ್ಸ್ ನಮ್ಮ ಫುಲ್ ದೊಡ್ಡ ಮಡಿಕೆ ತೋರಿಸ್ಬಿಡ್ತೀವಿ ವ್ಯೂವರ್ಸ್. ಇದನ್ನೆಲ್ಲ ಕೆಳಗಿಡೋಣ ಈಗ. ಇಲ್ಲಿ ನೋಡಿ ವ್ಯೂವರ್ಸ್, ಈ ಮಡಿಕೆ ಇದು ವ್ಯೂವರ್ಸ್ ಹೆವಿನೇ ದೊಡ್ಡದಾಯಿತು. ಇದು ಆ್ಯಕ್ಚುಲಿ ವ್ಯೂವರ್ಸ್ ಇದು ಬಡ್ಜೀಸ್ ಬ್ರೀಡಿಂಗ್ ಅಲ್ವೇ ಅಲ್ಲ ಈ ಮಡಿಕೆ. ಇದರಲ್ಲಿ ನೀವು ಬೇಕಾದರೆ ಲವ್ ಬರ್ಡ್ಸ್ ಬ್ರೀಡಿಂಗ್ ಮಾಡಿಸ್ಕೋಬೋದು. ಲವ್ ಬರ್ಡ್ಸ್ ಅಂದರೆ ಅದು ಏನಂತಾರೆ ಅವನ್ನ ಲೂಟಿನೋ ಅಂತೇನೋ ಅಂತಾರೆ ನಮ್ಮ ಹತ್ರ ನಾವಿರೋ ಕಡೆ. ನೋಡಿ ವ್ಯೂವರ್ಸ್ ಹೆವಿ ದೊಡ್ಡದು ಇದೆ. ಆ್ಯಕ್ಚುಲಿ ಯಾರಿಗೋ ಮಾಡೋಕ್ಕೆ ಬರದೆ ಮಾಡಿರೋ ತೂತು ಇದು. ನಾವು ಇದು ತಗೊಂಡಿದ್ದಲ್ಲ ವ್ಯೂವರ್ಸ್, ಇದು ನನ್ನ ಫ್ರೆಂಡು ಗಿಫ್ಟಾಗಿ ಕೊಟ್ಟಿದ್ದು. ಹೆವಿ ದೊಡ್ಡದೈತೆ ಮಡಿಕೆ ಇದು ಮಾತ್ರ. ಇದ್ರ ಸೈಜ್ ಬಂದು ವ್ಯೂವರ್ಸ್ ಹೆವಿ ಐತೆ. ಇದ್ರ ಸೈಜು ಏನಿಲ್ಲದೆ ಇದ್ರು ಒಂದು ಅರ್ಧ ಲೀಟ್ರ್ ಮಡಿಕೆ ಅನ್ಕೋತೀನಿ ವ್ಯೂವರ್ಸ್. ಇದು ಗೊತ್ತಿಲ್ಲ ನಮಗೂ ನೆಟ್ಟಿಗೆ. 8 ಸೆಂಟಿಮೀಟ್ರ್ ಸೈಜ್ ಐತೆ ವ್ಯೂವರ್ಸ್ ಇದ್ರದ್ದು. ಬೆಸ್ಟ್ ವ್ಯೂವರ್ಸ್ ಮಡಿಕೆ ನಾನು ಹೇಳ್ತಿರೋದು ನಿಮಗೆ. ಇದು ನಮ್ಮ ಪ್ರಕಾರ ಬೇಕಾದರೆ ನೀವು ಈ ಮಡಿಕೆನೂ ಯೂಸ್ ಮಾಡ್ಬೋದು. ಆದರೆ ನಾವು ಹೇಳ್ತಿರೋದು ಇದು ಬೆಸ್ಟು ವ್ಯೂವರ್ಸ್. ಇದನ್ನಂತೂ ದಯವಿಟ್ಟು ಯೂಸ್ ಮಾಡೋಕ್ಕೆ ಹೋಗಬೇಡಿ. ಹೆವಿ ದೊಡ್ಡದಾಯಿತು ಈ ಮಡಿಕೆ. ಈಗ ನಾವು 4 ಮಡಿಕೆಯಲ್ಲೂ ವ್ಯೂವರ್ಸ್ ಬೆಸ್ಟು ನಮಗೆ ಇದು ವ್ಯೂವರ್ಸ್ ಆಯಿತಾ. ಬೆಸ್ಟ್ ನಮಗಿದು ಅಥವಾ ಇದನ್ನು ಯೂಸ್ ಮಾಡಿ. ದಯವಿಟ್ಟು ಇವೆರಡು ಮಡಿಕೆನ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಇವನ್ನ ಸೈಡಿಗೆ ತಳ್ಳಿ ವ್ಯೂವರ್ಸ್ ಅಷ್ಟೇ. ಈ ವಿಡಿಯೋ ಹೆಂಗೆ ಅನ್ನಿಸ್ತು ಕಮೆಂಟ್ ಮಾಡಿ. ಲಾಂಗ್ ಐತೈತೆ ವಿಡಿಯೋ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.